ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಇವತ್ತು ಹುಕ್ಕೇರಿ ಜಿಲ್ಲೆಯ ಎಲಿಮುನ್ನೊಳ್ಳೆ ಗ್ರಾಮಕ್ಕೆ ಬಂದಿದ್ದೀನಿ. ರಾಜ ಲಕ್ಕಂಗೌಡ ಸರ್ ದೇಶ ಅವರ ಒಂದು ಅದ್ಭುತವಾದಂಥ ಪುರಾತನ ವಾಡೆ ಅಂತ ಕರಿತೀವಿ ನಾವು. ರಾಜರ ಗಾಂಭೀರ್ಯದಂಥ ಸುಂದರ ಕೆತ್ತನೆ ಇರುವಂಥ ಈ ನಾನು ರಾಜ ಲಕ್ಕಂಗೌಡ ಸರ್ ದೇಶ ಅವರ ವಾಡೆಯಲ್ಲಿ ಬರ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಹೋಗೋಣ. ಇದು ಒಳಗಡೆ ನಾನು ಪ್ರವೇಶ ಮಾಡಿದ್ದೀನಿ. ಇದು ಸಣ್ಣ ದ್ವಾರ, ದೊಡ್ಡ ದ್ವಾರವನ್ನು ಕೆಲವು ಚಿತ್ರೀಕರಣ ಸಮಯದಲ್ಲಿ ಮಾತ್ರ ಬಳಕೆ ಆಗುತ್ತೆ. ಭಾರಿ ಭದ್ರತೆ ಇರುವಂಥ ಇದು ಬಾಗಿಲ, ಭದ್ರವಾದಂಥ ಬಾಗಿಲ ಇದೆ. ಈಗ ಒಳಗಡೆ ನಾನು ಪ್ರವೇಶ ಆಗ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಸಾಕಷ್ಟು ಧಾರಾವಿಗಳು ಇಲ್ಲಿ ಚಿತ್ರೀಕರಣವಾಗಿವೆ. ಜೈನ ಧರ್ಮದ ಚಾರಿತ್ರ ಚಕ್ರವರ್ತಿ ಶ್ಯಾನಸಾಗರ ಮಹಾರಾಜವರ ಸಾಕ್ಷ್ಯಚಿತ್ರವನ್ನು ಇಲ್ಲೇ ಚಿತ್ರೀಕರಣ ಆಗದಂಥ ಸ್ಥಳವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ, ಎಷ್ಟು ಹಳೆಯದಾದ್ರೂ ಇನ್ನೂ ಗಟ್ಟಿಮುಟ್ಟಾಗಿರುವಂಥ ಈ ಕಲಾತ್ಮಕ ಸುಂದರ ಕೆತ್ತನೆಯ ಮಜಬೂತಾದಂಥ ಈ ರಾಜ ಲಕ್ಕಂಗೌಡ ಸರ್ ದೇಸಾಯಿ ಅವರ ವಾಡಿಗೆ ನಾವು ಬಂದಿದ್ದೀನಿ. ಬನ್ನಿ ನೋಡೋಣ. ಇಲ್ಲಿ ಕ್ಯಾರಿ ಆನ್ ಮರಾಠ ಸಾಕ್ಷ್ಯಚಿತ್ರ ಕೂಡ ಇಲ್ಲಿ ಆಯಿತು. ನಂತರ ಈಗ ಇತ್ತೀಚೆಗೆ ಇನಾಮದಾರ ಚಲನಚಿತ್ರದ ಒಂದು ಸ್ಪಾಟಿಗೆ ನಾನು ಬಂದಿದ್ದೀನಿ. ಸಾಕಷ್ಟು ಇಲ್ಲಿ ನಿರ್ಮಾಣ ಆಗ್ತಾ ಇದೆ. ಸಾಕಷ್ಟು ಚಿತ್ರಗಳು ಮರಾಠಿ, ಕನ್ನಡ, ಹಿಂದಿ ಸಾಕಷ್ಟು ನೋಡಿ ಎಷ್ಟು ಗಟ್ಟಿಮುಟ್ಟಾಗಿದೆ ನೋಡಿ. ಈಗಲೂ ಕೂಡ ನಯ ಮನೋಹರವಾದಂಥ ಬಾಗಿಲ, ಎರಡು ದ್ವಾರಗಳು, ಮುಖ್ಯ ದ್ವಾರದ ಎಡಗಡೆ ಮತ್ತು ಬಲಗಡೆ ಒಂದೇ ಸಮಾನಾಂತರವಾಗಿರುವಂಥ ಇವೆರಡು ಬಾಗಿಲು ನೀವು ನೋಡ್ತಾ ಇದ್ದೀರಾ. ಇದು ಕೂಡ ಎರಡು ಬಾಗಿಲು ಇರುವಂಥದ್ದು. ಅದ್ಭುತ ಕೆತ್ತರೆ, ದೊಡ್ಡ ದ್ವಾರಗಳು, ಉಳಿದವರು ಎಲ್ಲ ಸಣ್ಣ ಸಣ್ಣ ಕೋಣೆಗಳು ಈ ಸರ್ ದೇಸಾಯಿಯವರ ಒಡೆದಿದೆ. ನೀವು ಕೂಡ ಯಾರಾದರೂ ಚಿತ್ರೀಕರಣ ಮಾಡೋರು, ಚಿತ್ರ ನಿರ್ಮಾಣ ಮಾಡೋರು, ಸಾಕ್ಷ್ಯ ಡಾಕ್ಯುಮೆಂಟ್ರಿ ಮಾಡೋರು ಯಾರೇ ಇದ್ದರೆ ಬನ್ನಿ, ಇಲ್ಲಿ ನಿಮಗೆ ಅವಕಾಶ ಇದೆ. ಇಲ್ಲಿ ಕೂಡ ಅವ್ರನ್ನ ಅನುಮತಿ ಪಡೆದು ನೀವು ಚಿತ್ರೀಕರಣ ಮಾಡಬೇಕಾಗತ್ತೆ. ಇದು ಕೂಡ ಒಂದು ಹೊರಗಡೆ ಹೋಗುವಂಥ ಹಿತ್ತಲ ಬಾಗಿಲಿನ ದ್ವಾರ ಇದೆ. ಇದು ಕೂಡ ಸ್ಟೋರೇಜ್ ಇದೆ. ಇದು ಮುಖ್ಯ ಪ್ರಾಂಗಣ. ಇಲ್ಲಿ ಕೂಡ ಒಂದು ನ್ಯಾಯ ನಿಬಂಧನೆಗಳು ಎಲ್ಲವೂ ನಡೀತಾ ಇದ್ದು ಇದೇ ಮುಖ್ಯ. ಇದು ಅವರ ದೇಸಾಯಿಯವರ ಒಂದು ಭಾವಚಿತ್ರ ನಿಮ್ಗೆ ತೋರ್ತಾ ಇದ್ದೀನಿ. ಇಲ್ಲಿಂದ ಅಲ್ಲಿವರೆಗೆ ದ್ವಾರ ಬಾಗಿಲವರೆಗೆ ನೀವು ನೋಡ್ತಾ ಇದ್ದೀರಾ. ಇದು ನನ್ನ ಎಡಗಡೆ ಇದೆ, ವಾಡಿಯ ಎಡಗಡೆ ಭಾಗನ ವಿಹಂಗಮ ನೋಟ ಇರುವಂಥ ಬಹಳ ವಿಶಾಲವಾದಂಥ ಈ ವಾಡಿಯಲ್ಲಿ ಸಾಕಷ್ಟು ಚಲನಚಿತ್ರಗಳು, ಧಾರಾವಾಹಿಗಳು ಆಗ್ತಾ ಇದ್ದೀವಿ. ನೀವು ಯಾವ ಡಾಕ್ಯುಮೆಂಟ್ರಿ ಮಾಡೋರಿದ್ರೆ ಅವರ ಅನುಮತಿ ಪಡೆದು ನೀವು ಬರ್ಬೋದು. ಎಲ್ಲರಿಗೂ ಮುಕ್ತ ಅವಕಾಶ ಇದೆ. ಚಿತ್ರೀಕರಣ ಮಾಡಿ ನಮ್ಮ ಈ ಕಲೆಯನ್ನು ಉಳಿಸಿ ಅದ್ಭುತವಾದ ಮನೆಯನ್ನು ನಿಮಗೆ, ವಾಡಿಯನ್ನು, ಸರ್ ದೇಸಾಯಿಯವರ ವಾಡಿಯನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಬನ್ನಿಪ್ಪ, ಹೋಗೋಣ. ಮುಂದಗಡೆ ಇರುವಂಥ ಕಲಾತ್ಮಕ ರಂಗೋಲಿಯನ್ನು ಬಿಡಿಸಿದಂಥ ಇನ್ನೂ ಕೂಡ ಹಾಗೆ ಇದೆ. ಸಾಕಷ್ಟು ಚಿತ್ರೀಕರಣ ಸಮಯದಲ್ಲಿ ಎಲ್ಲ ಇಲ್ಲಿ ವರ್ಣರಂಜಿತವಾಗಿ ಬೆಳಕು ಆಗುತ್ತೆ. ಎಲ್ಲವೂ ಬಹಳ ಅದ್ಭುತವಾಗಿ ಕಾಣುತ್ತದೆ. ಈಗ ಯಾವುದೇ ಬೆಳಕಿನ ವ್ಯವಸ್ಥೆ ಇಲ್ಲದಕ್ಕಾಗಿ ಈ ಥರ ಆಗ್ತಾ ಇದೆ. ಬನ್ನಿ ಸ್ನೇಹಿತರೆ, ನೀಡೋಣ. ಸ್ಪೆಷಲ್ ನ್ಯೂಸ್ ಅಂದರೆ ಸ್ಪೆಷಲ್ ಆಗಿರುತ್ತೆ. ಮತ್ತೆ ಮುಂದಿನ ಎಪಿಸೋಡ್ನಲ್ಲಿ ಮತ್ತೊಂದು ವಾಡೆ, ಮತ್ತೊಂದು ಐತಿಹಾಸಿಕ ಸ್ಥಳವನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಇದೇ ಥರ ನಮ್ಮ ಪ್ರೋತ್ಸಾಹ ಕೊಡ್ತಾ ಹೇಳುತ್ತಾ ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ. ಇಟ್ಟಂದ್ರೆ ಟೈಮ್ ಆಗ
ಆಗಿನ ಕಾಲದ ಕಿಟಕಿಗಳು ಎಷ್ಟು ಮಜಬೂತಾಗಿ ನೋಡಿ, ಈಗಲೂ ಕೂಡ ಹಾಗೆ ಇವೆ. ಬಣ್ಣ, ಅಂದಿನ ಬಣ್ಣ ಕೂಡ ನೈಸರ್ಗಿಕವಾಗಿ ಉಳಿಸ್ಕೊಂಡು ಅದನ್ನು ರಕ್ಷಣೆ ಮಾಡ್ತಾ ಬಂದಿದ್ದಾರೆ. ಇದರ ಜವಾಬ್ದಾರಿ ಕೂಡ ಇಲ್ಲಿ ಸ್ಥಳೀಯರು ಒಬ್ಬರು ಮಾಡ್ತಾ ಇದ್ದಾರೆ. ನೀವು ಕೂಡ ಹುಕ್ಕೇರಿಗೆ ಬಂದರೆ, ಹುಕ್ಕೇರಿಯಿಂದ ಎಲೆಮುನ್ನೋಳಿಗೆ ಅನತಿ ದೂರದಲ್ಲಿದೆ, ನೀವು ಕೂಡ ಬನ್ನಿ. ಇದರ ವಾಡಿಯ ಒಂದು ರಾಜ ಗಾಂಭೀರ್ಯದ ಒಂದು ನಿಮಗೆ ದರ್ಶನ ಮಾಡುವಂಥ ನೋಡಲಿಕ್ಕೆ ಬರ್ಬೋದು. ಎಲೆಮುಳ್ಳ ಗ್ರಾಮದಲ್ಲಿರುವಂಥ ರಾಜ ಲಕ್ಕಮ್ಮಗೌಡ ಸರ್ ದೇಸಾಯಿಯವರ ವಾಡಿಯನ್ನು ನಿಮ್ಗೆ ಕಣ್ತುಂಬುವಂಥ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ನೆಡೋನಿ ಸ್ಪೆಷಲ್ ನ್ಯೂಸ್ನಲ್ಲಿ ಸಾಕಷ್ಟು ಐತಿಹಾಸಿಕ ಹಾಗೂ ಧಾರ್ಮಿಕ ದೇವಾಲಯಗಳು, ಪುರಾತನ ಶಾಸನಗಳು ಇನ್ನಷ್ಟುಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ಲರೂ ನೋಡ್ತಾ ಇದ್ದೀರಾ, ಅದ್ಭುತವಾದ ಒಂದು ಗಟ್ಟಿಮುಟ್ಟಾದ ಒಂದು ಮಹಾದ್ವಾರವನ್ನು ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಕೂಡ ಪಂಚಾಯಿತಿ, ಇತರೆ ಚರ್ಚೆ ಕೂಟಗಳು ನಡೆಯುವಂಥ ಇದು ಒಂದು ಎರಡು ಬದಿ ಇರುವಂಥ ಸ್ಥಾನ. ಬಹಳಷ್ಟು ಭದ್ರತೆಯನ್ನು ಮಾಡುವಂಥ ಇದು ಕೂಡ ನೀವು ನೋಡ್ತಾ ಇದ್ದೀರಾ. ಇದು ಒಂದನೇದ್ದು, ಇದು ಎರಡನೇದ್ದು ಭಾಳ ಗಟ್ಟಿಮುಟ್ಟಾದಂಥ ರಾಜ್ಯ ದ್ವಾರದ ಒಂದು ನೋಡ್ತಿದ್ದೀರ, ಅದ್ಭುತ ಗಟ್ಟಿಮುಟ್ಟಾದ ದ್ವಾರದ ಒಂದು ಲಾಕ್ ಸಿಸ್ಟಮ್ ಅನ್ನು ಮಾಡಿದ್ದಾರೆ. ಇದು ಕೂಡ ಮಹಾದ್ವಾರದ ಒಂದು ಲಾಕ್ ಇದೆ. ಸೊ ಬರಬೇಕಾದ್ರೆ ನೀವು ಬನ್ನಿ ನೋಡಿ, ಚಿತ್ರೀಕರಣ ನೀವು ಡಾಕ್ಯುಮೆಂಟ್ರಿ ಮಾಡಬೇಕಾದ್ರೆ ಅದ್ಭುತವಾದ ಒಂದು ಸ್ಥಳವನ್ನು ನಿಮಗೆ ಪರಿಚಯ ಮಾಡ್ತಾ ಇದ್ದೀನಿ. ಹುಕ್ಕೇರಿಯ ಎಲೆಮುನ್ನೆಲೆಯ ಸಾಕಷ್ಟು ಪುರಾತನ ಜೈನ್ ಮಂದಿರ, ಲಕ್ಷ್ಮೀ ಮಂದಿರ, ಸಾಕಷ್ಟು ಮಂದಿರಗಳು ಇವೆ. ಸುಂದರವಾದ ತಾಣಗಳಿವೆ, ಹಸಿರು ತಾಣಗಳು ನಿಮಗಿರುತ್ತೆ. ನಿಮ್ಮ ಚಿತ್ರೀಕರಣಿಗೆ ಯೋಗ್ಯವಾದ ಸ್ಥಳ ಅಂತ ಹೇಳ್ತಾ ಇದ್ದೀನಿ. ಚಿತ್ರೀಕರಣ ನಿರ್ಮಾಪಕರು, ನಿರ್ದೇಶಕರು, ಕಲಾವಿದರಿಗೆ ಹೇಳಿ ಮಾಡಿಸಿದಂಥ ಜಾಗ ಎಲೆಮುನ್ನೆಲೆ. ನಮಸ್ಕಾರ ಸ್ನೇಹಿತರೆ, ನೆಡೋನಿ ಸ್ಪೆಷಲ್ ನ್ಯೂಸನ್ನು ವೀಕ್ಷಣೆ ಮಾಡ್ತಿದ್ದಾರೆ ಸಾವಿರಾರು ಜನಕ್ಕೆ. ನೆಡೋನಿ ಸ್ಪೆಷಲ್ ನ್ಯೂಸ್ ವತಿಯಿಂದ ನಿಮಗೆಲ್ಲ ಹೃತ್ಪೂರ್ವಕ ವಂದನೆಗಳು, ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ. ಬನ್ನಿಪ್ಪ, ಹೋಗೋಣ ಹೊರಗಡೆ.